ಈ ಸಲ ನಾ ಎಲೆಕ್ಷನ್ ಗೆದ್ದು ಬರಬೇಕು. ನಾವೇನು ಮಲ್ಕೊಳಕ್ಕೆ ಬಂದೇನ್ರಿ ಸರ? ನಾವು ಆರಿಸಿ ಬರಬೇಕಾಗಿತ್ರಿ. ನಮ್ದು ಭರ್ಜರಿ ಪಕ್ಷ ಐತಿ, ಹಿಡಿತಕ ಬಿದ್ದಿಲ್ಲ. ಏನ್ ಯಾವ ಬೆಳೆಸೋ ಏಮಳ್ಳ, ನಮ್ದು ಕರೆಕ್ಟ್ ಪಕ್ಷ ಐತಿ, ಜನಗಳಿಗೆ ಇಷ್ಟ ಆದ ಪಕ್ಷ ಐತಿ ನಮ್ದು. ಆ ನಮ್ಗೆ ಹೆಂಗ್ ಸೋಲಿಸ್ತಾರ ನಿಮ್ದು ಎಂತದಾಗ ಪಕ್ಷ ಇರವಲ್ತಕ? ನಮ್ಮ ಜಂಗಲಲ್ಲ ಪಕ್ಷ ಐತಿ, ಇನ್ನ ತಾನೆ ಯಾವ ಸೋಲ್ಸಿಲ್ಲ. ಅದಕ್ಕೆ ಮುಲ್ಲಾಗೋಡ್ರಿ, ಅವನ್ ಕಲಾಲಲ್ಲ ಪಕ್ಷ ಐತಿ ನಮ್ದು, ಎಂದು ಬಿದ್ದಿಲ್ಲ ಬೀಳುದೇ ಇಲ್ಲ. ಈ ಸಲ ನಂದು ಕರೆಕ್ಟ್ ಪಕ್ಷ ಆರಿಸ್ತಂದ ನಿಮ್ಗೆಲ್ಲಾರು ಪಕ್ಕ ಮಾಡಿಸ್ಲಿಲ್ಲ ಅಂದ್ರೆ ನನ್ನ ಕರೆಕ್ಟ್ ಪಕ್ಷನ ಅಲ್ಲ. ನಮ್ದು ಯಾಕೆ ಬರಂಗಿಲ್ಲ? ನಮ್ಮದ ಭರ್ಜರಿ ಪಕ್ಷ ಐತೆ, ಈ ಸಲ ಭರ್ಜರಿ ಆಗಿ ಬರತೈತೆ ನಮ್ದ. ಏ, ನಾವೇದಕ್ ಬಂದೇವು ಇಲ್ಲಿ? ಮಂದಿ ಇಷ್ಟಪಟ್ಟಿದ ಪಕ್ಷ ಐತೆ, ಅದನ್ನ ಕೆಡುತ್ತೀರಿ ನೀವು? ಈ ಸಲ ಕಲಾಲ ಪಕ್ಷ ಐತೆ ನಮ್ದು, ಆರಿಸ್ತಂದ ಆರಿಸ್ತಂದ ತೋರಿಸ್ತೀನಿ ನಿಮ್ಗೆ. ಈ ಸಲ ನಾವು ಎಂತ ಬರ್ಬೇಕು? ಸರ್, ರಾಜ್ಯಗಳಿಗೆ ಯಾರು ಆರ್ಸಿ ಬರೋಕೈತ್ರಿ ನಿಮ್ಗ? ಈಗ ನಮ್ದ ನಿಯತಿನ ಪಕ್ಷ ಐತಿ, ನಿಯತಿ ಪಕ್ಷ ಆರ್ಸಿ ಬರದೈತಿ. ನಿಯತಿನ ಪಕ್ಷ ಐತ ಹೆಂಗ ಹೇಳ್ತೀರಿ ಸರ್? ಬೆಂಬಲ ಕೊಡತಾರ ಜನಗಳ? ಸರ್, ಆರ್ಸಿ ಬರುವಂತ ಕಾಂಪಿಟೇನ್ಸ್ ಐತ್ರಿ ನಿಮ್? ಈ ಸಲ ನಮ್ ಪಕ್ಷ ಆರ್ಸಿ ಬರದೈತಿ, ಹಂಗ ಹೆಂಗ ಇಲ್ಲ. ಸರ್, ರಮೇಶ್ ಗೌಡ್ರು ಹೇಳತಾರ ನೀವು ಗಜ್ ಬೀಳತಿರತ್ತ? ಆ ಮಂಗೆ ಮಂಗೆ ಏನ್ ತಿಳಿದೈತಿ ನನ್ ನೋಡಿ ಅಂಜಾನು, ಅವ್ನ ಪಕ್ಷ ಯಾವಾಗ ಹುಟ್ಟಿದೈತಿ, ಈಗ ನನ್ ಮುಂದಕ್ಕೆ ಕಂತಿರ್ದೈತಿ. ಸರ್, ಪಕ್ಷ ಗ್ಯಾರಂಟಿ ಬರ್ತೈತ್ರಿ? ಈ ಸಲ ನಮಗ್ ಜನಗಳು ಬೆಂಬಲ ಕೊಡ್ತಾರ, ಜನಗಳು ಸಪೋರ್ಟ್ ಐತಿ ನಮಗ, ಈ ಸಲ ಬರ್ತೀವಿ. ಈಗ ಭರ್ಜರಿ ಪಕ್ಷದವ್ರು ಬರ್ತೇನಂತಂದ ಆಡಳಿತ ಹೇಳಾರು, ಈಗ ಬ್ಯಾರೆ ಪಕ್ಷಕ್ಕೆ ಹೋಗೋನು. ಸರ್, ಭರ್ಜರಿ ಪಕ್ಷದಿಂದ ಮುರೇಶ್ ಅವ್ರು ಆರ್ಸಿ ಬರ್ತಾರತ್ತಂದ್ರೆ ನಿಮ್ದು ಹೆಂಗ್ರಿ? ಅವ ಏನ್ ಬರ್ತಾನೋ, ನನ್ ಮುಂದಕ್ಕೆ ಕಂತಿರ್ದಾನ, ಈಗ ನನ್ನ ಪಕ್ಷಕ್ಕೆ ಬೆಂಬಲ ಬಾಳೈತಿ, ನಂದ ಪಕ್ಷ ಬರ್ತೈತಿ ಸಲ. ಈಗ ಏನ ಮುರುಗೇಶ್ ಗೌಡ್ರ ಈಗ ಅವ್ರ ಪಕ್ಷ ಬರ್ತಿರ್ತ ಅನ್ನತ್ತಾರ್ರಿ, ನಿಮ್ದು ಹೆಂಗ್ರಿ? ಈಗ ನಿಮ್ದು ಬೀಳ್ತೈತ ಅನ್ನತ್ತಾರ್ರಿ ಪಕ್ಷ ಅವ್ರ? ಏ, ಅವ್ನು ಉಸುಳಿ ಮಗ ಅದ, ಅವ್ನ ಕೇಳ್ತಿರೋ ನನ್ ತಲೆ ತಿರ್ಸ್ಬೇಡ್ರಿ. ಈಗ ನನಗ್ ಮೊದ್ಲ ಫುಲ್ ಬೆಂಬಲ ಐತಿ ಮಂದಿದ, ಫುಲ್ ಬೆಂಬಲ ಕೊಟ್ಟೈತಿ ಮಂದಿ ನಮಗ. ಆತ್ ನಾ ಬರ್ತೀನಿ, ಈಗ ಮತ್ತೊಮ್ ಸಿಗ್ತೀನಿ ನೋಡ್ರಿ. ಈಗ ಹೆಂಗ್ರಿ ಅಜ್ಜಿರಿ, ಈಗ ಎಲ್ಲ ಪಕ್ಷದವ್ರು ಗಚ್ಚಾಗ್ಯಾರ್ರಿ, ಹೆಂಗ್ ನೀವು ಬರೋರು ಹೆಂಗ್ರಿ? ನಮ್ನ ಯಾಕೆ ಆಗ್ತಮ್ಮ, ನೀ ನಮ್ ಕಲಾಲ ಪಕ್ಷ ಐತಿ, ಗಚ್ಚಿ ಬರೋದ. ಎಲ್ಲ ಅಭ್ಯರ್ಥಿಗಳು ಬರ್ತೇನೆ ಅನ್ನತ್ತಾರ್ರಿ, ಈಗ ನೀವು ಹೆಂಗ್ರಿ? ಗಚ್ಚಿ ಬರೋದ ತಮ್ಮ ಬರೋರ ಅಜ್ಜಿ, ನೀವು ಈಗ ವಯಸ್ಸಾಗೈತಿ, ಅಡ್ಡೈತಿ ಹೆಂಗ್ ತರೋರ್ ನಿಮ್ ಮುಂದೆ? ಸಲ ಬರತ್ತನು ಮನೆ ಸಪೋರ್ಟ್ ಅದಾರು, ನಾ ಎಲ್ಲಾರಿಗೂ ಅನುಕೂಲ ಮಾಡತ್ತನು, ನೀರ ಬೋರ ಎಲ್ಲ ಸಪೋರ್ಟ್ ಮಾಡ್ತೀವಿ, ನಾ ತರತಾರು. ಅಜ್ಜಿ, ಈಗ ನೀವು ಹೋರಾಟಕ್ಕೆ ಹೋದಿರಿ, ಈಗ ಬರ್ತನದಂಗ ಇದೇನು ಗ್ಯಾರಂಟಿ ಐತ್ರಿ? ನಾ ಏನು ಒಬ್ಬ ಕೆಲ್ತಮ್ಮ, ನನ್ನ ಮಗ ಅದನ್ನು ಬರಾಕೈತಿ. ಅಜ್ಜಿ, ಈಗ ಸದ್ಯಕ್ಕೆ ಕರ್ಸ್ಬೋದ್ರಿ ಅವ್ನಕ್ಕ? ಬರ್ತಾರ್ಗಪ್ಪ ತಮ್ಮ, ಬರಾಯ್ತಾರ. ಇವಾಗ ಸದ್ಯಕ್ಕೆ ನಮ್ಗೆ ಜಲಬೆಂಬಲ ಜಾಸ್ತಿ ಐತಿ, ಸೊ ನಮ್ಮ ಅವ್ರು ಇವಾಗ ಎಲೆಕ್ಷನ್ಗೆ ನಿಂತಾರ, ಸೊ ಎಲ್ಲ ಜನಬೆಂಬಲ ನಮ್ಗೆ ವೋಟ್ ಹಾಕ್ತಾರಂತ ನಮ್ಮ ನಂಬಿಕೆ ಐತಿ. ಸೊ ಇವಾಗ ಇದ್ದ ಎಲ್ಲ ನೀಚ ಅಭ್ಯರ್ಥಿಗಳನ್ನು ನಾವು ಕೆಳಗೆ ಕೆಡವಿ, ನಾವೇ ಒಂದು ಉನ್ನತ ಸ್ಥಾನಕ್ಕೆ ಬಂದು ಎಲ್ಲ ಜನಕ್ಕೆ ಸಹಾಯ ಮಾಡ್ತೀವಂತ ಹೇಳ್ತಾ ಇದ್ದೀವಿ. ಉನ್ನತ ಸ್ಥಾನಕ್ಕೆ ಬರ್ತೇವೆ ಅಂತಂದು ಏನು ಗ್ಯಾರಂಟಿ ಐತ್ರಿ ಅವ ಮಕ್ಕಳಿಗೆ? ಈಗಾಗಲೇ ಯಾಕಂದ್ರೆ ಅಷ್ಟೊಂದು ಕಾನ್ಫಿಡೆನ್ಸ್ ಏನಕ್ಕಂದ್ರೆ, ನಾವು ಈಗಾಗಲೇ ಎಲ್ಲ ಜನಕ್ಕೆ ಹೆಲ್ಪ್ ಮಾಡೀವ್ರಿ ಈ ಕೊರೋನಾ ಟೈಮಲ್ಲಿ, ಎಲ್ಲ ಜನಕ್ಕೆ ನಾವು ಹೆಲ್ಪ್ ಮಾಡೀವಿ. ಸೊ ಬೇರೆ ಅಭ್ಯರ್ಥಿಗಳನ್ನ ನಮ್ಮ ಅಭ್ಯರ್ಥಿಗಳನ್ನ ಹೋಲಿಸಿದ್ರೆ ನೀವಾದರೆ ನೋಡಿ, ಬೇಕಾದರೆ ಎಲ್ಲ ಇದ್ದ ನಮ್ಮನ್ನ ಬೇಡ, ಆದರೆ ಬೇರೆ ಜನಕ್ಕೆ ಕೇಳಿ ನೋಡಿ. ಈಗ ಭರ್ಜರಿ ಪಕ್ಷದವ್ರು ಮುರುಗೇಶ್ ಅವರು ಆರಿಸಿ ಬರ್ತೇನೆ ಅನ್ನತ್ತಾರ್ರಿ, ಅದ ಮುರುಗೇಶ್ ಗೌಡ್ರಿ ನಿಮ್ ಬೀಳಿಸ್ತೇನೆ ಅನ್ನತ್ತಾರ್ರಿ? ಹೆಂಗ್ ಯಾರವ ಮುರುಗೇಶ್ ಗೌಡ್ ಅಂದ್ರೆ? ಯಾವ ಎಲೆಕ್ಷನ್ ಬಂದಾಗ ನಾಲ್ಕು ಜನ ದುಡ್ಡು ಕೊಟ್ಟು ಹಿಂಗ ಮಾಡ್ತಾರ, ಸೊ ಅವ್ನು ಯಾವ ಗಂಡಸ ಬಂದು ತೋರಿಸತ್ತಳ ನಮ್ಮ ಮುಂದೆ. ಅಜ್ಜಿಗೆ ನೀವು ಗಚ್ ಬರತ್ತಿರತ್ತಂದ ಐತ್ರಿ? ಈ ಸಲ ನಾ ಗಚ್ ಆರಿಸಿ ಬರ ತರತ್ತಾರು ಮಂದಿ, ನನ್ನ ಮುಂದೆ ಯಾರು ಆಟ ಆಡಾಕ್ತಾರು ಅವ್ರಿಗೆ ನಾವು ಕಲಿಸ್ತೀವಿ. ಅವ್ರು ಎಲ್ಲ ಕೇಳಿಯೇ ಮ್ಯಾಲ ಬರುವಂಥದ್ದು ನಮಗೆ ಸ್ಥಾನ ಐತಿ ಬರುವಂತ. ಬರ್ತೀವಿ ಬರ್ತೀವಿ ಬರ್ತೀರಿ ಹೋಗುತ್ತೆ. ಈಗ ಕಲಾಲ ಪಕ್ಷದವರು ಇದಷ್ಟು ಮಾತಾಗಿದ್ದ ರಣಕಾಳಿ ಹೆಚ್ಚಾಗುತ್ತದೆ, ಮುಂದಿನ ಪಕ್ಷದ ಅಭ್ಯರ್ಥಿಗಳಿಗೆ ಭೇಟಿ ಆಗಿದ್ದಾಗ ಹೋಗುತ್ತಾ ಇದ್ರು. ಭರ್ಜರಿ ಪಕ್ಷ ಮುರುಗೇಶ್ ಗೌಡ್ರಿಗೆ, ಭರ್ಜರಿ ಪಕ್ಷ ಮುರುಗೇಶ್ ಗೌಡ್ರಿಗೆ, ಸಚಿನ್ ಗೌಡ್ರಿಗೆ ಜಯವಾಗಲಿ, ಸಚಿನ್ ಗೌಡ್ರಿಗೆ ಜಯವಾಗಲಿ, ಕನ್ನಡ ಪಕ್ಷ ಸಚಿನ್ ಗೌಡ್ರಿಗೆ ಜಯವಾಗಲಿ, ಕನ್ನಡ ಪಕ್ಷ ಸಚಿನ್ ಗೌಡ್ರಿಗೆ ಜಯವಾಗಲಿ, ಅಪ್ಪ ಅಣ್ಣಗೆ ಜಯವಾಗಲಿ, ಅಪ್ಪ ಅಣ್ಣಗೆ ಜಯವಾಗಲಿ, ಕರೆಕ್ಟ್ ಪಕ್ಷ ಅಪ್ಪ ಅಣ್ಣಗೆ ಜಯವಾಗಲಿ, ಕರೆಕ್ಟ್ ಪಕ್ಷ ಅಪ್ಪ ಅಣ್ಣಗೆ. ಸದ್ಯಕ್ಕೆ ಏನಾದ್ರೂ ನಾ ಆರಿಸಿ ಬರಬೇಕು, ಜನಬೆಂಬಲಂತೂ ಬಾಳ ಐತಿ ನನ್ನ ಪಕ್ಷ. ಈಗ ಸದ್ಯಕ್ಕೆ ಎಟ್ಟಬೇಕಾದ್ರೆ ಖರ್ಚಾಗಲಿ, ನಂಗೆ ತರಬೇಕಂದ್ರೆ ತರಬೇಕು ನೀವು. ಎಲ್ಲ ಪಕ್ಷ ಬಿದ್ದ ನನ್ನ ಪಕ್ಷ ಆರ್ಸಿ ಬರ್ಬೇಕು. ಎಲ್ಲ ಪಕ್ಷದವ್ರು ಹೆಂಗ್ ನಡೆದೈತಂದ್ರ, ನಾ ಆರಿಸಿ ಬರ್ಬೇಕು, ನೀ ಆರಿಸಿ ಬರ್ಬೇಕು. ಸೊ ಅವೆಲ್ಲ ಈಗ ಬೇಡ ಅನ್ಕ, ತಗೊಳ್ಳಿ, ನೀರು ಕುಡ್ರಿ, ಚಾ ತಗೋರಿ, ಚಾ ನೀರ ಕುಡಿರಿ, ಮುಂದಿನ ನೋಡೋಣ. 7 ಕಪ್ ಚಾ ಬರ್ಲಿಲ್ಲ, ಚಾ ತಗೋರಿಪ್ಪ, ಎಲ್ಲಾರು ಚಾ ತಗೋರಿ. ಹೇಳ್ರಿ.
ಬಿಟ್ರಿ ನಾ ಎಲ್ಲಾ ಕಡೆ ನಾ ಹಾರಿಸ್ ತರಿಸುವಂತ ವಿಚಾರ ಎಲ್ಲಾ ಕಡೆ ಪ್ರಚಾರ ಮಾಡಿ ಜಯವಾಗ್ಲಿ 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 ಎಲ್ಲರ ಪಕ್ಷದಾಗ ಅವ್ರು ಹಾರಿಸ್ ಬರ್ಲಿ ನಾವು ಹಾರಿಸ್ ಬರ್ನು ಅನ್ಕತಾನೆ ಯಾಡ್ ಹತ್ತೀನ್ರಿ ಯಾರ ತಳ್ಳಿ ನಾಕ ಬೇಡ್ರಿ ಏ ಹನ್ನೊಂದು ತೊಂಬ ಹನ್ನೊಂದು ಎಲ್ಲಾ ಪಕ್ಷ ಒಳಗ ನಮ್ ಪಕ್ಷ ಲೀಡ್ಲೆ ಬರ್ಬೇಕು ಎಲ್ಲಾರು ಈಗ ಹಣ್ಣ ಹಂಪಲ ತಿಂದ್ ಬಂದಂಗ ಕಾಣ್ತೀರಿ ಚಾಗಿ ಎಲ್ಲ ಕುಡಿದ್ರಿ ಇನ್ಕಾಳ ನೋಡೇನ್ರಿ ಒಟ್ಟ ಆರಿಸ್ತಾರ ವಿಚಾರ ಮಾಡ್ರಿ ಯಾರ ನೋಡ್ರಿ ಎಲ್ಲಾರ್ಗ ಎದು ಕುಡ್ಸಿ ಬಂದ್ರ ಈಗ ಎಲೆಕ್ಷನ್ ಸಮೀಪ ಬಂದೈತಿ ಸೊ ಎಲ್ಲಾರು ನಮ್ಗ ಹಾರಿಸ್ತಾರು ಅಂತ ವಿಚಾರ ಸ್ವಲ್ಪ ತಲೆ ಹಾಕೋರಿ ನೋಡ್ರಿ ನಮ್ನು ಸ್ವಲ್ಪ ಎಲ್ಲ ಒಳ್ಳೇದ್ ಮಾಡಿ ಎಲ್ಲರಿಗೂ ಮನೆ ಮನೆಗೂ ಬೋರ್ ನೀರಾವರಿ ತರುವಂತ ಯೋಜನೆ ನಾವು ಹಮ್ಮಿಕೊಂಡಿವಿ ಸೊ ಅದಕ್ಕಾಗಿ ನೀವು ನಿಮ್ಮ ಬೆಂಬಲ ನಮಗಿರಲಿ ಅಂತ ಕೇಳ್ಕೊಳಕತ್ತೀನಿ ಇವಾಗ ನಮ್ಮ ಅವರು ಒಂದೆರಡು ಮಾತು ಮಾತಾಡ್ತಾರ ಸೊ ಕೇಳಿ ಆ ಬಜಾರಿ ಈ ಬಜಾರಿ ಎಲ್ಲ ರೆಡಿ ಈಗವು ನಮ್ಮನ್ನ ಹಚ್ಚಿರ್ಬೇಕಲ್ಲ ಜನಗಳ ಬೆಂಬಲ ನಮ್ಗೆ ಸದಾನಿಧಿ ಬೇಕು ಪಕ್ಷಿ ಒಳಗೆ ಎಷ್ಟು ಜನ ಅದಾರು ಅಷ್ಟೂ ನಮ್ಗೆ ಯಾರೋ ಕುಸಲ ಬೀಸಲಾಕ ಆಗೋದಿಲ್ಲ ನಮ್ ಕಲಾಲ ಪಕ್ಷಿ ಬಂದ ಬರ್ತೈತಿ ಎಲ್ಲಾರು ಹಣ್ಣು ಹಂಪಲ ತಗೋರಿ ಏನ್ರಿ ಹಾರಿಸ್ ತರಿಸುವಂತ ವಿಚಾರ ತಲೆ ಹಾಕೋರಿ ಇನ್ ಎರಡ ದಿನ ಐತಿ ನೋಡ್ರಿ ಎಲ್ಲಾರು ಎಲ್ಲಾರು ಓಟ್ ಹಾಕ್ರಿ ತಮ್ಮ ಎಲ್ಲಾರು ಓಟ್ ಹಾಕ್ರಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತ ಎಣಿಕೆ ಹೊರಗೆ ಬೀಳುತ್ತೆ ಎಲ್ಲ ಅಭ್ಯರ್ಥಿಗಳು ತಮ್ಮ ತಮ್ಮ ಗುಂಡಿಗೆಯನ್ನು ಗಚ್ಚಿ ಹಿಡಿದುಕೊಳ್ಳಿ ಮೊದಲನೇ ಸುತ್ತಿನಲ್ಲಿ ಚಿಂಗಳಲ ಪಕ್ಷವು ಮುಂದೂಡಿದೆ ಈಗ ಎರಡನೇ ಸುತ್ತು ಮುಂದೆ ಹೋಗ್ತಾ ಇದೆ ಎರಡನೇ ಸುತ್ತಿನಲ್ಲಿ ಕೂಡ ಜಿಂಗಳಲ ಪಕ್ಷ ಮುನ್ನುಡುತ್ತದೆ ಮೂರನೇ ಸುತ್ತು ಪ್ರಾರಂಭವಾಗಿ ಮೂರನೇ ಸುತ್ತಿನಲ್ಲಿ ಭರ್ಜರಿ ಪಕ್ಷ ಮುನ್ನುಡುತ್ತದೆ ನಾಲ್ಕನೇ ಸುತ್ತು ಮತ ಎಣಿಕೆ ಪ್ರಾರಂಭವಾಗಿದ್ದು ನಾಲ್ಕನೇ ಸುತ್ತಿನಲ್ಲಿ ಅಪ್ಪು ಅವರಾದ ಕರೆಕ್ಟ್ ಪಕ್ಷ ಬಹಳಷ್ಟು ಮುನ್ನುಡದೆ ಸಾಧಿಸುತ್ತದೆ ಐದನೇ ಸುತ್ತು ಪ್ರಾರಂಭವಾಗಿದೆ ಮತ್ತು ಮತ ಎಣಿಕೆ ಮತ್ತು ಹೊರಗೆ ಬೀಳುತ್ತದೆ ಮತ ಎಣಿಕೆ ಪ್ರಾರಂಭವಾಗಿದೆ ತಮ್ಮ ಅಭ್ಯರ್ಥಿಗಳು ಎಚ್ಚರಿಕೆಯಿಂದಿರಿ ಐದನೇ ಸುತ್ತಿನಲ್ಲಿ ಕರೆಕ್ಟ್ ಪಕ್ಷ ಬಹಳಷ್ಟು ಮುನ್ನಡ ಸಾಧಿಸಿದೆ ಆರನೇ ಸುತ್ತು ಮತ ಎಣಿಕೆ ಪ್ರಾರಂಭವಾಗಿದ್ದು ಆರನೇ ಸುತ್ತಿನಲ್ಲಿ ಆರನೇ ರೌಂಡಿನಲ್ಲಿ ಮುರುಗೇಶ್ ಅವರ ಭರ್ಜರಿ ಪಕ್ಷ 48 ಲಕ್ಷದಿಂದ ಮುನ್ನಡೆಯುತ್ತಿದೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ 7ನೇ ಸುತ್ತು ಪ್ರಾರಂಭವಾಗುತ್ತಿದೆ 12 ಸುತ್ತಿನಲ್ಲಿ ಆಗುವಂತ ಕೆಲಸವನ್ನು ನಮ್ಮ ಮತಗಣಕರು ಕಾರ್ಯನಿರ್ವಹಿಸುತ್ತಿದೆ 7ನೇ ಸುತ್ತು ಮತ ಎಣಿಕೆ ಪ್ರಾರಂಭವಾಗಿದ್ದು 88 ಲಕ್ಷವನ್ನು ಮುನ್ನಡೆ ಸಾಧಿಸುತ್ತಿದೆ ಭರ್ಜರಿ ಪಕ್ಷ 8ನೇ ಸುತ್ತು ಪ್ರಾರಂಭವಾಗಿದ್ದು ಇನ್ನು ಕೆಲವೇ ಕ್ಷಣಗಳಲ್ಲಿ ಕಲಾಲಲ ಪಕ್ಷವು 50,000 ಮತಗಳಿಂದ ಮುನ್ನಡೆಯುತ್ತದೆ 9ನೇ ಸುತ್ತು ಮತ ಎಣಿಕೆ ಪ್ರಾರಂಭವಾಗಿದ್ದು ಕಲಾಲ ಪಕ್ಷವು ಮತ್ತಷ್ಟು ಮುನ್ನಡೆಯನ್ನು ಸಾಧಿಸುತ್ತದೆ ಬಹಳಷ್ಟು ಹಿಂದಿದ್ದರೂ ಕಲಾಲ ಪಕ್ಷವು ಈಗ ಮುನ್ನಡೆಯನ್ನು ಸಾಧಿಸ್ತಾ ಇದೆ 10ನೇ ಸುತ್ತಿನ ಮತ ಎಣಿಕೆ ಪ್ರಾರಂಭವಾಗಿದ್ದು 4 ಲಕ್ಷ ಅನ್ನು ಮುನ್ನಡೆಯನ್ನು ಸಾಧಿಸುತ್ತಿದೆ ಕಲಾಲ ಪಕ್ಷ 11ನೇ ಸುತ್ತಿನ ಮತ ಎಣಿಕೆಯನ್ನು ಕೆಲವೇ ಕ್ಷಣಗಳಲ್ಲಿ ಹೊರಬೀಳುತ್ತದೆ 11ನೇ ಸುತ್ತಿನಲ್ಲಿ ಕಲಾಲಲ ಪಕ್ಷ 300ಕ್ಕೂ ಹೆಚ್ಚು ಲಕ್ಷ ಮುನ್ನುಡುತ್ತದೆ ಹನ್ನೆರಡನೇ ಸುತ್ತಿನ ಈಗ ಪ್ರಾರಂಭವಾಗಿದೆ ಯಾರ ಜಯ ಯಾರಿಗೆ ಗೊತ್ತು 12ನೇ ಸುತ್ತಿನ ಎಣಿಕೆ ಹೊರಬೀಳಲಿದೆ ಕರೆಕ್ಟ್ ಪಕ್ಷದ
ಅಭ್ಯರ್ಥಿಯಾಗಿರುವ ಅಪ್ಪು ಅವರನ್ನು ಹೊರತೆಗೆಯಲಾಗಿದೆ. ಇದು ಅಧ್ಯಕ್ಷರ ಆರ್ಡರ್. ಯಾಕ ಹೊರಗೆ ತೆಗಿದ್ರೆ ಕಡಿದದ್ದೇ ನಿಮ್ದ? ಅಪ್ಪು ಅಭ್ಯರ್ಥಿಯಾಗಿರುವವರು ಹೊರಗೆ ನಡಬೇಕಂದ್ರೆ ಸರ ತಪ್ಪಾಗಿದ್ರೆ ನಂದು ಮತ ಎಣಿಕೆ ಆಗಲ್ರಿ ಸರ ತಪ್ಪಾಗಿದ್ರೆ. ಯಾವುದೇ ಕಡ್ಡಾಯವಾಗಿ ಒಮ್ಮೆ ನಡೀತಂದ್ರೆ ನಡೀತು. ಅಪ್ಪು ಅವರು ಹೊರಹೋಗಬೇಕು. ಒಂದು ಅಭ್ಯರ್ಥಿಯನ್ನು ಹೊರ ಹಾಕಲಾಗಿತ್ತು. ಕೆಲವೇ ಹಿಂದೆ ಸ್ಥಾನಗಳಲ್ಲಿ ಹೊರ ಹಾಕಲಾಯಿತು. ನೀನು ಗಮನ ಹರಿಸಿದಿರಿ? ಇನ್ನು ಕೆಲವೇ ಸ್ಥಾನಗಳಲ್ಲಿ ಪರಿಚಯಗಳು ಯಾರದು ಹೊರಗೆ ಬೀಳುತ್ತೆ? ಕೆಲವೇ ಕ್ಷಣ ಕೆಲವೇ ನಿಮಿಷ ಮಾತ್ರ ಬಾಕಿ. ಅಪ್ಪ ದೇವರು ಆಗ್ತಾನೆ ನಮ್ಮನ್ನ ಬರ್ಲಿ ಅಪ್ಪ ಬರ್ಲಿ. ಕೆಲವೇ ಕ್ಷಣಗಳಲ್ಲಿ ಹೊರಬೀಳುತ್ತದೆ ಯಾರ ಪಕ್ಷ ಗೆದ್ದಿದೆ ಅಂತ. ಕೆಲವೇ ಕ್ಷಣಗಳಲ್ಲಿ ಹೊರಬೀಳುತ್ತದೆ ಅಭ್ಯರ್ಥಿ ಹೆಸರು. ಕೆಲವೇ ಕ್ಷಣ ಕೆಲವೇ ಏನು ಭರ್ಜನೆಗಳು ಯಾರು ಯಾರದು ಭರ್ಜನೆಯಾಗಿ ಅಂತ ಈಗಾಗಲೇ ಗೊತ್ತಾಗಿದೆ. ಭರ್ಜರಿ ಪಕ್ಷ ಎಂಬತ್ತು ಸಾವಿರ ಮತಗಳಿಂದ ಜಿಂಗಲಲ ಮಣಕತ್ತು ಹಿನ್ನಡೆದಿದೆ. ಕಲಾಳ ಪಕ್ಷವು 2,00,000 ಮತಗಳಿಂದ ಮುನ್ನಡೆಯನ್ನು ಸಾಧಿಸಿದೆ. ಪಕ್ಷ ಬರುತ್ತಿದ್ರೆ ಹಿಂಗೆ ಕಾಯ್ತೀರಿ? ಯಾಕೋ ಜನರ ಪ್ರೀತಿ ನಮ್ಮ ಪಕ್ಷ ಮೇಲೆ ಕಡಿಮೆ ಆಗುತ್ತೇವೆ. ಪ್ರೀತಿ ಕಡಿಮೆ ಆಗುತ್ತೆ ಅಂತ ನಾ ಎಂದು ಹೇಳಿ. ಈ ಪಕ್ಷ ಏನು ಗೆದ್ದಿದ್ರೆ ಈ ಮಕ್ಕಳು ಏನೋ ಮಸ್ಲೇತ್ ಮಾಡ್ಯಾರು. ಅದಕ್ಕೆ ಬಂದೈತೆ ಅವ್ರು. ಇನ್ನೊಂದು ಸಲ 4,00,000 ಮತಗಳಿಂದ ಆಸೆ ಬರುತ್ತೇನು. ಅದೇನಕ್ಕೆ ನೋಡಿ ಬಿಡ್ತೀನಿ. ಇದೇನಾದ್ರೂ ಸರ್ ನಿಮ್ದು ಗೋಳ ಹೇಳ್ರಿ. ಅವ್ನ ಅಧ್ಯಕ್ಷ ನನಗೆ ಆಸೆ ತಗದ್ರಿ. ಅವ್ನ್ ಗೊತ್ತಾತ್ರಿ ನಾ ಯಾರು ಆರಿಸಿ ಬರ್ತೀನಿ ಅಂತ. ಅವ್ನ್ ಏನು ಗೊತ್ತಾತ್ರಲ್ಲ ಮಸಲತ್ ಮಾಡಿದಾರ. ಇನ್ನು ಮುಂದಿನ ಸಲ 8,00,000 ಹೋಗ್ಲಿ ಆರಿಸಿ ಬರೋ ನಾನು. ಜಿಂಗಲಲ್ಲ ಪಕ್ಷ ಗಿಂಗಲಲ್ಲ ಅಂತಲ್ರಿ. ನಾನು ಬೇಡ್ರಿ ಜಿಂಗಲಲ್ಲ ಪಕ್ಷ ಐತಿದ. ಜಿಂಗಲಲ್ಲ ಪಕ್ಷ ಯಾಕೆ ಬರ್ತೈತೆ ಅದ? ನಮ್ಮ ಮನ್ಯಾಗ ರೊಕ್ಕ ಇಟ್ಟೇನಿ, ಅದ ಹೆಂಗ್ ಬರ್ತೈತಿ? ನಾವ್ 1 ರೂಪಾಯಿ ಖರ್ಚು ಮಾಡಿದ್ವಿ. ಇದೇನ್ರಿ ಡೈರೆಕ್ಟ್ ಹೇಳತ್ತೈತಿ? ಮದ್ಯ ಮೈತ್ರಿ ಮದ್ಯ ಮೈತ್ರಿ ಧ್ಯಾನ ಮಾಡ್ತೀವಿ ಬಿಡಮಲ್ಲ.